ನ್ಯೂಸ್ಗೆ ಸ್ವಾಗತ. ಮೈಸೂರು ನಗರದಲ್ಲಿ ರಾಜಪೂತ್ ಸಮಾಜದವರು ಶ್ರೀ ಮಹಾರಾಣಾ ಪ್ರತಾಪ್ ಜಯಂತಿ ಮೆರವಣಿಗೆ ಮಾಡುವ ಮುಖಾಂತರ ಜಯಂತಿಯನ್ನು ಅದ್ದೂರಿಯಾಗಿ ಆಚರಿಸಿದ್ದಾರೆ. ಪ್ರತಿ ವರ್ಷದಂತೆ ರಾಷ್ಟ್ರವೀರ ಶ್ರೀ ಮಹಾರಾಣಾ ಪ್ರತಾಪ್ ಅವರ ಜಯಂತಿಯನ್ನು ರಾಜಪೂತ್ ಸಮಾಜ ವತಿಯಿಂದ ಆಚರಿಸಲಾಗಿದ್ದು, ಬೆಳಗ್ಗೆ 9:30 ಗಂಟೆಯಿಂದ ವಿಡಿಯ ಕಚೇರಿ ಹತ್ತಿರ ರಾಷ್ಟ್ರವೀರ ಮಹಾರಾಣಾ ಪ್ರತಾಪ್ ವೃತ್ತದಿಂದ ಧ್ವಜಾರೋಹಣವನ್ನು ನೆರವೇರಿಸಿ ಮೆರವಣಿಗೆ ಭಾವಚಿತ್ರ ಮೆರವಣಿಗೆಯನ್ನು ಚಾಲನೆ ಕೊಟ್ಟು ಅದ್ಭುತವಾಗಿ ಪಾದಯಾತ್ರೆ ಮೂಲಕ ಭವ್ಯ ಮೆರವಣಿಗೆಯನ್ನು ಬಿಡಿಯ ಕಚೇರಿ ಹತ್ತಿರದಿಂದ ಮಣಗುಳಿ ಯಕ್ಷಿ ರಸ್ತೆ ಮುಖಾಂತರ ಹಾಗೂ ತೆಗಡೆಗಲ್ಲಿ ಮರಾಠಿ ವಿದ್ಯಾಲಯ ಬಗಲ್ಗುಡ್ ಕ್ರಾಸ್ ಬಸ್ ಸ್ಟ್ಯಾಂಡು ಮುಂದೆ ಬಸವೇಶ್ವರ ವೃತ್ತ ಗಾಂಧಿ ಚೌಕ ವೃತ್ತ ಹಾಗೂ ಸಿದ್ದೇಶ್ವರ ದೇವಸ್ಥಾನಕ್ಕೆ ತೆರಳಿ ಅಲ್ಲಿ ಈ ಕಾರ್ಯಕ್ರಮ ಮುಕ್ತಾಯಗೊಳಿಸಲಿದ್ದು. ರಾಷ್ಟ್ರವೀರ ಮಹಾರಾಣಾ ಪ್ರತಾಪ್ ಅಂದರೆ ನಮ್ಮ ರಜಪೂತ್ರಿಗೆ ಅಟ್ಟೆ ಸೀಮಿತ ಅಲ್ಲ, ಈ ದೇಶವನ್ನು ಮೊಘಲರಿಂದ ಬಿಡಿಸಿ ಈ ದೇಶವನ್ನು ಉಳಿಸಿದಂಥ ಮಹಾನ್ ವ್ಯಕ್ತಿ ಮಹಾರಾಣಾ ಪ್ರತಾಪ್ ಅವರು. ಏನಾಗಿತ್ತು ಅಂದರೆ, ಮಹಾರಾಣಾ ಪ್ರತಾಪ್ ಅವರು 1550ರಲ್ಲಿ ಜನ್ಮ ಮೇವಾಡದ ರಾಜಸ್ಥಾನದ ರಾಜಕೀಯ ರಾಜ್ಯವನ್ನು ಭಾರವನ್ನು ಎತ್ತಿ ಸಾಕಷ್ಟು ಮೊಘಲರಡಿ ಹೋರಾಟವನ್ನು ಮಾಡಿ ಈ ದೇಶವನ್ನು ಉಳಿಸಿದಂಥ ಮಹಾನ್ ವ್ಯಕ್ತಿ ಯಾರಿದ್ರೆ ಅದು ಮಹಾರಾಣಾ ಪ್ರತಾಪ್ ಅವರು. ನಮ್ಮೆಲ್ಲ ದೇಶಕ್ಕೆ ಭಾಳ ಅವರು ಅಪಾರ ಕೊಡುಗೆ. ಯಾಕಂದ್ರೆ ಮೊದಲಿನವರು ಏನು ಮಾಡ್ತಾರೆ ಅಂದ್ರೆ ಈ ದೇಶಕ್ಕಾಗಿ ತಮ್ಮ ಪ್ರಾಣವನ್ನು ಬಲಿ ಕೊಡ್ತಾಯಿದ್ರು. ಈಗೇನಾಗಿದೆ ಅಂದ್ರೆ ಆ ಜನ ಈಗಿಲ್ಲ. ಪ್ರತಿಯೊಂದು ಜಾತಿ ಹಾಗೂ ಸಮುದಾಯ ಇಷ್ಟಕ್ಕೆ ಸೀಮಿತ ಆಗ್ತಾಯಿದ್ರೆ ಹೊರತು ದೇಶಕ್ಕಾಗಿ ಯಾರೂ ಉಳಿಸ್ತಾ ಇಲ್ಲ. ಅದೇ ಕಾರಣ ಅವರು ಸಾಕಷ್ಟು ತಮ್ಮ ಸಾಕಷ್ಟು ಅವ್ರಿಗೆ ತ್ರಾಸಿದ್ರೂ ಕೂಡ ಹುಲ್ಲಿನ ರೊಟ್ಟಿ ತಿಂದು ಮೊಘಲರಿಗೆ ಶರಣಾಗದೆ ತಮ್ಮ ಮೆರವಣಿಗೆಯನ್ನು ಮೆರೆದಂಥ ಒಂದು ರಾಷ್ಟ್ರವೀರರು. ಅದಕ್ಕಾಗಿ ಅವ್ರ ಬಗ್ಗೆ ಎಷ್ಟು ಹೇಳಿದ್ರು ನಮಗೆ ಇತಿಹಾಸನ ಹೇಳೋಕ್ಕಾಗೋದಿಲ್ಲ. ಅಷ್ಟಂಥ ಅಷ್ಟು ಮಹಾನ್ ವ್ಯಕ್ತಿ ಅವರು. ಮುಂದಿನ ದಿನಮಾನದಲ್ಲಿ ನಮ್ಮೆಲ್ಲ ಯುವಕರು ಅವರ ತತ್ವವನ್ನು ಅಳವಡಿಸ್ಬೇಕಂತ ನಾನು ಎಲ್ಲರಿಗೂ ರಜಪೂತ್ ಸಮಾಜ ಬಾಂಧವರಿಗೆ ಆಗ್ರಹ ಮಾಡ್ತೀನಿ. 8 ವರ್ಷದಿಂದ ಮಾಡ್ಕೊಂಡು ಬರತ್ತೀರಿ? ಇದು ಸುಮಾರು ನಾವು 10-15 ವರ್ಷಗಳಿಂದ ನಾವು ಈ ಜಯಂತಿನ ಆಚರಣೆ ಮಾಡ್ತಾ ಬರ್ತಾ ಇದ್ದೀವಿ. ನಿಮ್ಮ ಹೆಸರು? ಹೆಸರು ನಂದು ಭೀಮ್ ಸಿಂಗ್ ಪಾಪು ಸಿಂಗ್ ರಜಪೂತ್ ಅಂತ. ವಿಜಯಪುರ ರಿಸ್ಕಾ ಸಮಿತಿ ಸಮಾಜದ ಅಧ್ಯಕ್ಷ. ಈ ಬಿಜಾಪುರದಲ್ಲಿ ಶ್ರೀ ಮಹಾರಾಣಾ ಪ್ರತಾಪ್ ಸಿಂಗ್ ಅವರ 478ನೇ ಒಂದು ಜಯಂತ್ಯುತ್ಸವ ಅಂಗವಾಗಿ ನಾವೆಲ್ಲರೂ ಜಿಲ್ಲಾ ರಜಪೂತ್ ಸಮಾಜದ ಎಲ್ಲ ಬಾಂಧವರು ಹಾಗೂ ಇನ್ನುಳದ ಬಿಜಾಪುರದ ಹಿಂದೂ ಸಂಘಟನೆಗಳು ಕೂಡಿಕೊಂಡು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ
ನಡೆಸಿಕೊಡಲಿಕ್ಕೆ ಕಾರಣೀಭೂತವಾದಂಥ ಎಲ್ಲ ಸಂಘಟನೆಗಳಿಗೂ ಹಾಗೂ ನಮ್ಮ ಬಿಜಾಪುರ ರಾಜಪೂತ ಸಮಾಜದವರು ಕೂಡಿಕೊಂಡು ಈ ಒಂದು ಬಿ ಡಿ ಎ ಸರ್ಕಲ್ನಿಂದ ಈ ಸಿದ್ದೇಶ್ವರ ಗುಡಿಯವರೆಗೆ ನಡೆಯುವಂಥ ಈ ಒಂದು ಮಹಾರಾಣ ಪ್ರತಾಪ್ ಸಿಂಗ್ ಅವರ ಒಂದು 428ನೇ ಜಯಂತಿ ಉತ್ಸವದ ಅಂಗವಾಗಿ ಭವ್ಯವಾದ ಒಂದು ಮೆರವಣಿಗೆಯನ್ನು ನಡೆಸ್ತಾ ಇದ್ದೀವಿ. ಇದೇ ರೀತಿ ಪ್ರತಿ ವರ್ಷ ಒಂದು ಮೆರವಣಿಗೆಯನ್ನು ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಕೂಡಿಕೊಂಡು ಈ ಕಾರ್ಯಕ್ರಮ ನಾವು ಅತಿ ಅದ್ದೂರಿಯಾಗಿ ನಡೆಸ್ತೀವಿ ಅಂತೇಳಿ ತಮ್ಮ ಹೆಚ್ಚಿಗೆ ಕೊಡ್ತೀವಿ. ನಿಮ್ಮ ಹೆಸರು? ಪರಶುರಾಮ್ ರಾಜಪೂತ್.